ಆತ್ಮ ಚಿಂತನೆ ಈ ಇದರ ಬಗ್ಗೆ ಆತ್ಮದ ಬಗ್ಗೆ ಚಿಂತನೆ ಮಾಡೋಣ. ಈಗ ಆತ್ಮ ಅಂದರೆ ಏನು ಅಂತ ಪ್ರಶ್ನೆ. ಆತ್ಮ ಅಂದರೆ ನಿಮಗೆ ಆತ್ಮ ಅಂದರೆ ನಿಮ್ಗೆ ಏನು ಅನಿಸ್ತದೆ? ಆತ್ಮ ಅಂದರೆ ಏನು ಅನಿಸ್ತದೆ? ಏನದು ಆತ್ಮ ಅಂದರೆ? ಎಲ್ಲ ಜೀವಂತ ವಸ್ತುಗಳನ್ನು ಪ್ರತಿ ಎಲ್ಲ ಕಡೆನೂ ಇರೋ ಒಂದು ಶಕ್ತಿ ಅಂತ. ಜೀವಂತ ಮತ್ತು ನಿರ್ಜೀವ. ನಿರ್ಜೀವ ಓಕೆ. ಆತ್ಮ ಅಂದರೆ ಎಲ್ಲದರಲ್ಲಿ ಇರುವಂಥ ಶಕ್ತಿ ಅಂತ ಹೇಳ್ತೀರ. ಆತ್ಮ ಅಂತ ಹೇಳಿದ್ರೆ ಬಹಳ ಸುಲಭವಾಗಿ ಸರಳವಾಗಿ ಅಂತ ಹೇಳಬೇಕಂದ್ರೆ ನೀವು ನಾನು ಅಂತ ಏನು ಹೇಳ್ತೀರ ಅದೇ ಆತ್ಮ. ಆಯ್ತಾ? ನಾನು ಅಂತ ನೀವು ಏನು ಹೇಳ್ತಿದ್ರ ಅದೇ ಆತ್ಮ. ಓಕೆ. ಕಡೆಗೆ ಇನ್ನೊಂದು ಕಲ್ಪನೆ ಬರುತ್ತೆ, ಆತ್ಮ ಮತ್ತು ಪರಮಾತ್ಮ ಅಂತ. ಆತ್ಮ ಮತ್ತು ಪರಮಾತ್ಮ ಅಲ್ಲಿ ಬೇರೆ ಇಲ್ಲ. ನೀವು ನಾನು ಅಂತ ಏನು ಶಬ್ದದಿಂದ ಹೇಳ್ತೀರ ಅದೇ ಆತ್ಮ, ಅದೇ ಪರಮಾತ್ಮ. ಆದರೆ ನೀವು ನಾನು ಅಂತ ನೀವು ಏನು ಶಬ್ದ ಉಪಯೋಗ ಮಾಡಿ ಅರ್ಥ ಮಾಡ್ಕೊಳ್ತೀರ ಅದು ತಪ್ಪು. ನೀವು ನಾನು ಶಬ್ದದಿಂದ ದೇಹ ನಾನು, ಮನಸ್ಸು ನಾನು, ಬುದ್ಧಿ ನಾನು ಅಂತ ತಿಳ್ಕೊಳ್ತೀರ ಅದು ತಪ್ಪು. ನಿಜವಾದ ನಾನು ಅಂತ ನಾನು ಶಬ್ದದಿಂದ ಏನು ವಾಚ್ ಹೇಳ್ತೇವೆ ಅದೇ ಆತ್ಮ. ಗೊತ್ತಾಯ್ತಾ? ಸೊ ಆತ್ಮ ಅಂತ ಹೇಳಿದ್ರೆ ಇನ್ನೇನೋ ಕಲ್ಪನೆ ಮಾಡಿ, ಎಲ್ಲೋ ಶಕ್ತಿ ಏನೋ ಒಂದು ಏನೊಂದು ಕಲ್ಪನೆ ಮಾಡೋಕ್ಕಾಗುತ್ತೇ ಇಲ್ಲ. ನೀವು ನಾನು ಅಂತ ಹೇಳ್ತೀರ ಅದು ನಿಜವಾದ ನಾನೇ ಆತ್ಮ. ನಿಜವಾದ ನಾನು ಇಂದ ಏನು ಸೂಚ್ಯವಾಗುತ್ತದೆ ಅದು ಆತ್ಮ. ಆ ನಾನು ಅನ್ನೋ ಶಬ್ದಕ್ಕೆ ಸಂಸ್ಕೃತದಲ್ಲಿ ಅಹಂ ಪ್ರತ್ಯಯ ಅಂತ ಹೇಳ್ತಾರೆ. ಅಹಂ ಪ್ರತ್ಯಯ ಅಂತ ಹೇಳ್ತಾರೆ. ಅಹಂ ಅನ್ನೋ ಶಬ್ದ ಪ್ರತ್ಯಯ. ಓಕೆ. ಎಲ್ಲ ಶಬ್ದಗಳಿಗೆ ಒಂದು ಅರ್ಥ ಇದೆ. ಓಕೆ. ಉದಾಹರಣೆಗೆ ಕುರ್ಚಿ ಅಂತ ಹೇಳ್ಕೊಳೆ, ಕುರ್ಚಿ ಕೊಡಯ್ಯ ಅಂತ ಹೇಳ್ಕೊಳೆ. ಸೊ ನೀವೇನು ತರ್ತೀರ? ಒಂದು ಕುರ್ಚಿ ತಂದು ಕೊಡ್ತೀರ. ಅಂದರೆ ಕುರ್ಚಿ ಕೊಡು ಅಂತ ಹೇಳ್ಕೊಳೆ, ಆ ಶಬ್ದದ ಅರ್ಥವನ್ನು ತೆಗೆದು ನೀವು ಕೊಡ್ತೀರ. ನನಗೆ ಶಬ್ದವನ್ನು ಕೊಡಲ್ಲ. ನಮಗೆ ಕುರ್ಚಿ ಕೊಡು ಅಂತ ಹೇಳ್ಕೊಳೆ, ಕುರ್ಚಿಯ ಅರ್ಥ ತಿಳ್ಕೊಂಡು ಆ ಅರ್ಥದ ಮೂಲಕ ನೀವು ಹೇಳ್ತೀರ. ಹೌದಲ್ಲ? ಪ್ರತಿಯೊಂದು ಶಬ್ದಕ್ಕೂ ಒಂದು ನಾಮಕ್ಕೆ ಒಂದು ಅರ್ಥ ಇದೆ. ಹೌದಾ? ಎಲ್ಲ ಶಬ್ದಗಳಿಗೊಂದು ಅರ್ಥ ಇದೆ. ನಮ್ಗೆ ಶಬ್ದ ಮುಖ್ಯ ಅಲ್ಲ, ಆ ಶಬ್ದದ ಅರ್ಥ ಮುಖ್ಯ. ಅರ್ಥ ಆಗಿದೆಯಾ? ಈಗ ಹೂವು ಅಂತ ಹೇಳ್ಕೊಳೆ, ಹೂವು ಅನ್ನೋದು ಶಬ್ದ. ಆಯಿತಾ? ಆದರೆ ಹೂವಿನ ಅರ್ಥ ಏನು ಅಂತ ನಿಮ್ಗೆ ಗೊತ್ತಾಗುತ್ತೆ. ಆ ಹೂವನ್ನು ತಂದು ಕೊಡ್ತೀರ, ಹೂ ಕೊಡಯ್ಯ ಅಂತ ಹೇಳ್ಕೊಳೆ, ಶಬ್ದ ತಂದು ಕೊಡಲ್ಲ ನೀವು. ಹೂವಿನ ಶಬ್ದದಿಂದ ಏನು ಅರ್ಥ ಆಗುತ್ತೆ ಅದು ಮುಖ್ಯ. ಹೌದಲ್ಲ? ಸೊ ಹಾಗೆ ಪ್ರಪಂಚದ ಎಲ್ಲ ಶಬ್ದಗಳಿಗೆ ಒಂದು ಅರ್ಥ ಇದೆ. ಕುರ್ಚಿ ಅನ್ನೋ ಒಂದು ಅರ್ಥ, ಮನುಷ್ಯ ಅನ್ನೋ ಒಂದು ಅರ್ಥ, ಎಲ್ಲ ಅರ್ಥ ಇದೆ. ಪ್ರತಿಯೊಂದಕ್ಕೂ ಅರ್ಥ ಇದೆ. ಆದರೆ ನಾನು ಅನ್ನೋ ಶಬ್ದ ಇದೆ, ಅದು ವಿಶೇಷ ಶಬ್ದ. ಅದಕ್ಕೆ ಅಪಾರ್ಥವೇ ಜಾಸ್ತಿ, ಅರ್ಥಕ್ಕಿಂತ ಅಪಾರ್ಥ ಜಾಸ್ತಿ. ಈ ನಾನು ಶಬ್ದ ಮಾತ್ರ ಇದು ವಿಶೇಷ ಏನಂದ್ರೆ ಎಲ್ಲ ಶಬ್ದಗಳಲ್ಲಿ ಬರೀ ನಾನು ಶಬ್ದ ಮಾತ್ರ ಅಪಾರ್ಥ ಮಾಡ್ಕೊಳ್ಳಿ ಸಾಧ್ಯ. ಬೇರೆ ಯಾವ ಶಬ್ದಗಳು ಅಪಾರ್ಥ ಮಾಡ್ಕೊಳ್ಳಿರಲ್ಲ. ಭಾಷೆ ಗೊತ್ತಿದ್ದರೆ ಕುರ್ಚಿ ಕೊಡ ಅಂತ ಗೊತ್ತಿದ್ರೆ ಚೇರ್ ಕೊಡ ಅಂತ ಹೇಳಿದ್ರೆ ಅರ್ಥ ಆಗುತ್ತೆ. ಆದರೆ ನಾನು ಶಬ್ದ ಮಾತ್ರ ಒಂದು ವಿಶಿಷ್ಟ ಶಬ್ದ. ಆಯ್ತಾ? ಆ ಶಬ್ದಕ್ಕೆ ಅರ್ಥಕ್ಕಿಂತ ಅಪಾರ್ಥ ಜಾಸ್ತಿ. ಓಕೆ. ಅದಕ್ಕೆ ನಾನು ಶಬ್ದಕ್ಕೆ ಸಂಸ್ಕೃತದಲ್ಲಿ ಅಹಂ ಅಂತ ಹೇಳೋದು, ಅಹಂ ಪ್ರತ್ಯಯ ಅಂತ ಹೇಳೋದು. ಈ ನಾನು ಶಬ್ದಕ್ಕೆ, ಅಹಂ ಪ್ರತ್ಯಯಕ್ಕೆ ವಿಷಯ, ಅಹಂ ಪ್ರತ್ಯಯಕ್ಕೆ ವಿಷಯ ಮತ್ತು ಅಹಂ ಪ್ರತ್ಯಯಕ್ಕೆ ಅಹಂ ಪ್ರತ್ಯಯವನ್ನು ನಿಜವಾದ ಅರ್ಥ ಎರಡಿದೆ. ಅಹಂ ಅನ್ನೋದು ನಾನು. ಅಂದರೆ ನಾನು ಅಂದರೆ ಒಂದು ಚೈತನ್ಯ, ಅರಿವು. ಆ ಚೈತನ್ಯಕ್ಕೆ ಗೋಚರವಾಗುವ ವಿಷಯ ಇದೆ. ಗೋಚರವಾಗುವ ವಿಷಯ ಅಂದರೆ ಚೈತನ್ಯಕ್ಕೆ ಮಾತ್ರ ಗೋಚರ ಆಗೋದು. ಉದಾಹರಣೆಗೆ ಈ ಫ್ಯಾನಿಗೆ ನಾನಿದ್ದೆ ಅಂತ ಗೊತ್ತಿಲ್ಲ,
ನನಗೆ ಫ್ಯಾನ್ ಇದೆ ಅಂತ ಗೊತ್ತಿದೆ, ಅದಕ್ಕೆ ಚೈತನ್ಯ ನಾನು, ನನಗೆ ಬೇರೆ ವಸ್ತು ಅರಿವಾಗ್ತದೆ. ನನಗೆ ಕುರ್ಚಿ ಇದೆ ಅಂತ ಗೊತ್ತಾಗುತ್ತೆ, ಕುರ್ಚಿ ನಾನಿದೆ ಅಂತ ಗೊತ್ತಾಗೋದಿಲ್ಲ, ನಾನು ಚೈತನ್ಯ. ಸೊ ಅಹಂ ಪ್ರತ್ಯಯಕ್ಕೆ ಗೋಚರವಾಗುವ ವಿಷಯ ಇದೆ, ಅಹಂ ಪ್ರತ್ಯಯಕ್ಕೆ ವಾಚಕವಾದ ವಿಷಯ ಇದೆ. ಎರಡು ಇದಕ್ಕೆ ಎರಡು, ಒಂದು ಗೋಚರ ಆಗೋದು, ಅಹಂ ಪ್ರತ್ಯಯದಿಂದ ವಾಚಕವಾದ ಆಗೋದು ಅಂತ. ಅಂದರೆ ಅಹಂ ಪ್ರತ್ಯಯದ ಇಂಡಿಕೇಟ್ ಆಗೋದು ಒಂದು, ಮತ್ತು ಗೋಚರ ಆಗೋದು ಒಂದು, ಎರಡು ಎರಡು ಅರ್ಥ ಇದೆ, ವಾಚಕ ಮತ್ತು ಗೋಚರ. ಅರ್ಥ ಆಯ್ತಾ? ಈಗ ಕುರ್ಚಿಗೆ ಒಂದೇ ಅರ್ಥ, ಕುರ್ಚಿ ಅಂದರೆ ಒಂದೇ ಅರ್ಥ. ಅಹಂ ಶಬ್ದಕ್ಕೆ ಅಹಂ ಪ್ರತ್ಯಯದಿಂದ ವಾಚಕ ಆಗಿರೋದು ಯಾವುದು ಅಂದರೆ ಅಹಂ ಪ್ರತ್ಯಯದಿಂದ ತಿಳಿದುಕೊಳ್ಳುವ ವಿಷಯ ಯಾವುದು, ತಿಳಿದುಕೊಳ್ಳುವ ವಸ್ತು ಯಾವುದು, ಮತ್ತು ಅಹಂ ಪ್ರತ್ಯಯಕ್ಕೆ ಗೋಚರವಾಗುವ ವಸ್ತು ಯಾವುದು, ಎರಡಿದೆ. ಅಂದರೆ ಇದು ಇದಕ್ಕೆ ಈ ಒಂದು ಒಂದು ಶಬ್ದಕ್ಕೆ ಆಬ್ಜೆಕ್ಟ್ ಮತ್ತು ಸಬ್ಜೆಕ್ಟ್, ವಸ್ತು ಮತ್ತು ಅದರ ವಸ್ತುವನ್ನು ತಿಳಿದುಕೊಳ್ಳುವ ಚೇತನ, ಎರಡು ಅರ್ಥ ಇದೆ ಒಂದು ಶಬ್ದಕ್ಕೆ. ಏನರ್ಥ ಇದೆ? ಅಹಂ ಪ್ರತ್ಯಯಕ್ಕೆ ಗೋಚರವಾಗುವ ವಸ್ತು ಒಂದಿದೆ, ಅಹಂ ಪ್ರತ್ಯಯಕ್ಕೆ ವಾಚಕವಾಗುವ ವಸ್ತು ಇದೆ. ಅರ್ಥ ಆಯ್ತಾ? ಈ ಅಹಂ ಪ್ರತ್ಯಯಕ್ಕೆ ಮಾತ್ರ ಎರಡು ರೀತಿಯ ಅರ್ಥವಿದೆ, ಒಂದು ಅಹಂ ಪ್ರತ್ಯಯದ ಚೈತನ್ಯ, ಆ ಚೈತನ್ಯಕ್ಕೆ ಗೋಚರವಾಗುವ ವಸ್ತು, ಮತ್ತು ಅಹಂ ಪ್ರತ್ಯಯದ ನಿಜವಾಗಲು ವಾಚಕವಾಗಿರುವ ವಸ್ತು. ಈ ಗೋಚರವಾಗುವ ಅಹಂ ಪ್ರತ್ಯಯಕ್ಕೆ ಗೋಚರವಾಗುವುದೇನೋ ಎಲ್ಲ ಪ್ರಪಂಚ, ಅಂದರೆ ಚೈತನ್ಯಕ್ಕೆ ಗೋಚರವಾಗುವುದೇನೋ ಎಲ್ಲ ಪ್ರಪಂಚ. ಆದರೆ ಈ ಅಹಂ ಪ್ರತ್ಯಯ ಏನು ಮಾಡ್ತದೆ, ಅಹಂ ಅಹಂ ಅಂದರೆ ಅಹಂ ಪ್ರತ್ಯ ಅಹಂ ಅಹಂ ಕೆಲವು ವಸ್ತುಗಳನ್ನು ಮಾತ್ರ ನಾನು ಅಂತ ಹೇಳ್ತದೆ. ದೇಹ ನಾನು, ಮನಸ್ಸು ನಾನು, ಬುದ್ಧಿ ನಾನು, ಹೆಂಗಸು ನಾನು, ತಾಯಿ ನಾನು, ಅತ್ತೆ ನಾನು, ಸೊಸೆ ನಾನು, ಇಂಜಿನಿಯರ್ ನಾನು, ಡಾಕ್ಟರ್ ನಾನು, ಈ ಅಹಂ ಪ್ರತ್ಯಯ ಎರಡು ರೀತಿಯ ಅರ್ಥವನ್ನು ತೆಗೊಳ್ತದೆ. ಆಯಿತಾ? ಏನು ಅರ್ಥ? ಒಂದು, ದೇಹ ನಾನು, ಮನಸ್ಸು ನಾನು, ಬುದ್ಧಿ ನಾನು, ಹೆಂಗಸು ನಾನು, ಇವೆಲ್ಲ ದೇಹಕ್ಕೆ ಧರ್ಮಕ್ಕೆ ಸಂಬಂಧಪಟ್ಟವು. ಕೆಲವು ಕರ್ಮಕ್ಕೆ ಸಂಬಂಧಪಟ್ಟದು, ನಾನು ಇಂಜಿನಿಯರು, ನಾನು ಡಾಕ್ಟರು, ನಾನು ಅಂತ. ಕೆಲವು ನಾಮಧೇಯ, ನಾನು ರಾಜ, ನಾನು ರಾಣಿ ಅಂತ ನಾಮಧೇಯಕ್ಕೆ ಸಂಬಂಧಪಟ್ಟವು. ಹೋ, ಹಾಗಾಗಿಬಿಟ್ಟು ಅಹಂ ಪ್ರತ್ಯಯಕ್ಕೆ ಗೋಚರವಾಗುವ ಹೆಸರು ಅರ್ಥಗಳು ಅನಂತ, ಹಲವಾರು. ಅಹಂ ಪ್ರತ್ಯಯಕ್ಕೆ ಗೋಚರವಾಗಿರುವ ಅರ್ಥಗಳು ಅನಂತ, ಗೊತ್ತಾಯ್ತಾ? ಆದರೆ ಅಹಂ ಪ್ರತ್ಯಯಕ್ಕೆ ವಾಚಕವಾಗಿರುವ ಒಂದೇ ಒಂದು, ಅದು ಚೈತನ್ಯ. ವಾಚಕ ಮೀನ್ಸ್ ಇಂಡಿಕೇಟರ್, ಗೋಚರ ಮೀನ್ಸ್ ವಿಸಿಬಲ್. ಅಹಂ ಪ್ರತ್ಯಯಕ್ಕೆ ಗೋಚರವಾಗುವುದು ಹಲವಾರು, ಆದರೆ ಅಹಂ ಪ್ರತ್ಯಯಕ್ಕೆ ವಾಚಕವಾಗಿದ್ದು ಒಂದೇ ಒಂದು, ಗೊತ್ತಾಯ್ತಾ? ಅಹಂ ಪ್ರತ್ಯಯಕ್ಕೆ ವಾಚಕ ಒಂದು, ಗೋಚರ ಹಲವು, ಗೊತ್ತಾಯ್ತಾ? ಆದರೆ ಕುರ್ಚಿಗೆ ಹಾಗಲ್ಲ, ಕುರ್ಚಿ ಅಂದರೆ ಒಂದೇ ಒಂದು ಕುರ್ಚಿ, ಟೇಬಲ್ ಅಂದರೆ ಒಂದೇ ಒಂದು ಟೇಬಲ್. ಆದರೆ ಅಹಂ ಅನ್ನೋದಕ್ಕೆ ಮಾತ್ರ ವಾಚಕ ಮತ್ತು ಗೋಚರ ಎರಡು ರೀತಿಯ ಅರ್ಥಗಳು, ವಾಚಕವಾದ ಅರ್ಥಗಳು ಅನಂತ. ಆಯಿತಾ? ಅದು ಹೆಚ್ಚಾಗಿ ದೇಹ, ಮನಸ್ಸು, ಬುದ್ಧಿ ಮತ್ತು ಕ್ರಿಯೆ ಅಥವಾ ಕಾರ್ಯ ಅಥವಾ ನಾಮಧೇಯ ಎಲ್ಲದಕ್ಕೆ ಸಂಬಂಧಪಟ್ಟಾಗಿ ಅಹಂ ಪ್ರತ್ಯಯಕ್ಕೆ ಗೋಚರವಾಗುತ್ತದೆ. ಅಹಂ ಪ್ರತ್ಯಯಕ್ಕೆ ಗೋಚರ ಆಗುವಂಥದ್ದು ಅದು ವ್ಯವಹಾರಕ್ಕೆ ಸಂಬಂಧಪಟ್ಟಿದ್ದು, ಅಂದರೆ ಟ್ರಾನ್ಸಾಕ್ಷನಲ್ ಪರ್ಪಸಸ್. ಅಹಂ ಪ್ರತ್ಯಯಕ್ಕೆ ವಾಚಕ ಆಗಿರೋದು ಪಾರಮಾರ್ಥಿಕ, ಆಯ್ತಾ? ಅಬ್ಸಲ್ಯೂಟ್. ವಾಚಕ ಮತ್ತು ಗೋಚರಕ್ಕೆ ಅರ್ಥ ಆಯ್ತಾ? ಗೊತ್ತಾಯ್ತಾ? ವಾಚಕ ಅಂದರೆ ಎಲ್ಲ ವಿಷಯ ಯಾವುದು ಪ್ರಪಂಚದ ವ್ಯವಹಾರಕ್ಕೆ ಅನುಗುಣವಾಗಿ ಅಹಂ ಪ್ರತ್ಯಯಕ್ಕೆ ಹಲವಾರು ಅರ್ಥಗಳಿದ್ದಾವೆ, ಅವೆಲ್ಲ ವ್ಯವಹಾರಕ್ಕೆ. ಆದರೆ ನಿಜವಾದ ಅಹಂ ಪ್ರತ್ಯಯಕ್ಕೆ ಅರ್ಥ
ಪಾರಮಾರ್ಥಿಕ ಅದು ಒಂದು. ಗೋಚರವಾಗಿರುವ ಅರ್ಥಗಳು ಹಲವಾರು. ಈಗ ವಾಚಕಕ್ಕೂ ಗೋಚರಕ್ಕೂ ವ್ಯತ್ಯಾಸ ಗೊತ್ತಾಯ್ತಾ? ಗೋಚರ ಕಾಣಿಸ್ತು ವಸ್ತು ವಿಷಯ, ರೈಟ್? ಅಹಂ ಪ್ರತಿ ವಾಚಕ ಅಂದರೆ ಅದು ಇಂಡಿಕೇಟರ್. ಗೋಚರ ವಾಚಕ ಗೊತ್ತಾಯ್ತಾ? ಈ ಒಂದು ಶಬ್ದ ಮಾತ್ರ ಅಪಾರ್ಥಕ್ಕೆ ಕಾಣ್ತದೆ. ಕುರ್ಚಿ ಅಂದ್ರೆ ಕುರ್ಚಿ ಗೊತ್ತಾಯ್ತು, ಟೇಬಲ್ ಅಂದ್ರೆ ಟೇಬಲ್ ಗೊತ್ತಾಯ್ತು, ಹೂ ಅಂದ್ರೆ ಹೂವು ಗೊತ್ತಾಯ್ತು. ಅದು ಅಹಂ ಪ್ರತ್ಯಯ ಅಂತ ಹೇಳ್ಕೊಳ್ಳೆ, ಅದಕ್ಕೆ ಆ ಅರ್ಥಗಳಲ್ಲಿ ಅನಂತ ಅರ್ಥಗಳಲ್ಲಿ ಯಾವ ಅರ್ಥ ಅಂತ ಗೊತ್ತಾಗದೆ ಅಪಾರ್ಥ ಆಗ್ಬಿಟ್ಟು ಆಯ್ತಾ, ಅದೇ ಅಜ್ಞಾನ, ಅಲ್ಲೇ ಅಜ್ಞಾನ ಬರೋದು. ಓಕೆ, ಸೊ ನಾನು ಬೇರೆ ಬೇರೆ ಪಾತ್ರಗಳನ್ನು ತಗೊಳ್ತೇನೆ, ಅದೆಲ್ಲ ವ್ಯವಹಾರಕ್ಕೆ, ಅದು ಅಹಂ ಪ್ರತ್ಯಯ ವಾಚಕ, ಅಹಂ ಪ್ರತ್ಯಯ ಗೋಚರನೆ. ಅದು ನಾನು ಅಂತ ಹೇಳ್ತೇನೆ ನಾನು, ಅದು ಪರಮಾರ್ಥಿಕ. ಅದೇ ಆತ್ಮ, ಅದೇ ಪರಮಾತ್ಮ, ಅದೇ ಬ್ರಹ್ಮ. ಸೊ ಇಡೀ ಆಧ್ಯಾತ್ಮ ಈ ಅಹಂ ಪ್ರತ್ಯಯದ ಗೋಚರ ಅರ್ಥದಿಂದ ವಾಚಕ ಅರ್ಥಕ್ಕೆ ಹೋಗೋದೇ ಆಧ್ಯಾತ್ಮ. ಅಹಂ ಪ್ರತಿಯ ವಿಷಯದಿಂದ ಅಹಂ ಪ್ರತಿಯ ವಿಷಯಿಗೆ ಹೋಗುವುದೇ ಆಧ್ಯಾತ್ಮ. ವಿಷಯ ಒಂದು, ವಿಷಯ ಹಲವಾರು. ಆಯ್ತಾ? ನೀವು ಅಹಂ ಪ್ರತ್ಯಯ ಉಪಯೋಗಿಸುವಾಗ ಸಾಮಾನ್ಯ ಜನರಿಗೆ ಯಾವುದಕ್ಕೋಸ್ಕರ ಅಹಂ ಪ್ರತ್ಯಯ ಉಪಯೋಗಿಸ್ತಾರೆ ಅನ್ನುವ ಅರಿವು ಇರ್ತದೆ, ಆದರೆ ತಪ್ಪಾಗಿ ಅದನ್ನು ಉಪಯೋಗಿಸ್ತಾರೆ. ಅದೇ ಅಜ್ಞಾನ, ಅದೇ ಆಧ್ಯಾತ್ಮಿಕ ಅಜ್ಞಾನ. ಬೇರೆ ಯಾವ ವಿಷಯವೂ ಇಲ್ಲ, ಅಷ್ಟೇ ಇರೋದು. ಅಹಂ ಪ್ರತ್ಯಯ ವಾಚಕಕ್ಕೂ ಅಹಂ ಪ್ರತ್ಯಯ ಗೋಚರಕ್ಕೂ ಇರುವ ವ್ಯತ್ಯಾಸ, ಅಹಂ ಪ್ರತ್ಯಯ ವಿಷಯಕ್ಕೂ ವಿಷಯಿಗೂ ಇರುವ ವ್ಯತ್ಯಾಸ. ಇದನ್ನು ಸರಿಯಾಗಿ ತಿಳಿದುಕೊಳ್ಳುವುದೇ ಆಧ್ಯಾತ್ಮ, ಅದೇ ಆತ್ಮಚಿಂತನೆ. ಈ ಆತ್ಮಚಿಂತನೆ ನಾನು ಹೇಳ್ತೇನೆ, ಅಹಂ ಪ್ರತ್ಯಯದ ಬಗ್ಗೆ